ಸೊ ರಾಜಣ್ಣ ಮನೆ ಈಗ ಮ್ಯೂಸಿಯಂ ಆಗ್ತಾ ಇದೆ. ಕೇವಲ ರಾಜ್ಕುಮಾರ್ ಅವರ ಫೋಟೋಗಳಷ್ಟೇ ಅಲ್ಲ, ಪುನೀತ್ ಅವರ ಅಪರೂಪದ ಫೋಟೋಗಳನ್ನು ಕೂಡ ಅಲ್ಲಿ ಹಾಕ್ತಾರೆ. ಆ ದೃಶ್ಯವನ್ನು ನೋಡ್ತಾ ಇರ್ಬೋದು. ಇದು ಇತ್ತೀಚೆಗೆ ಅವರು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ತಾಳವಾಡದ ಸಮೀಪದ ಗಾಜನೂರದ ಹಳೆ ಮನೆ ಏನಿದೆ ಆ ಮನೆಗೆ ಹೋದಂಥ ಸಂದರ್ಭದ ಫೋಟೋಗಳು ಒಂದು ಕಡೆಗೆ, ಇನ್ನೊಂದು ಕಡೆಗೆ ರಾಜ್ಕುಮಾರ್ ಅವರ ಫೋಟೋಗಳು ಕೂಡ ಆ ಮನೆಗೆ ಭೇಟಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆಟ ಆಡಿ ಬೆಳೆದಂಥ ಮನೆ ಅದು. ಸೊ ತಂದೆ ಆಟ ಆಡಿ ಬೆಳೆದಂಥ ಮನೆಯನ್ನು ಯಾವ ಮಕ್ಕಳು ಕೂಡ ಬೆಳೆಸೋಕೆ ಮನಸ್ಸು ಬರೋದಿಲ್ಲ. ಸೊ ಅಂಥದ್ದೇ ಆಸೆಯನ್ನು ಪುನೀತ್ ಅವರು ಇಟ್ಕೊಂಡಿದ್ರು. ಅದನ್ನು ಮ್ಯೂಸಿಯಂ ಮಾಡೋಣ, ಅಪ್ಪನ ಫೋಟೋಗಳನ್ನಲ್ಲಿ ಹಾಕೋಣ, ಅಭಿಮಾನಿಗಳು ಬರ್ತಾರೆ ನೋಡ್ತಾರೆ ಅನ್ನುವಂಥದ್ದು. ಅಷ್ಟರಲ್ಲಿ ಪುನೀತ್ ಅವರೇ ನಿಧನರಾದರು. ಈಗ ಪುನೀತ್ ಅವರ ಆಸೆಯಂತೆ ಇಡೀ ಕುಟುಂಬ ಅದನ್ನು ನಿರ್ವಹಿಸೋಕೆ ಮುಂದಾಗ್ತಾ ಇದೆ. ಆ ಮನೆಯನ್ನು ದುರಸ್ತಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಮಾಡಿ ಅಲ್ಲಿ ಕೇವಲ ರಾಜ್ಕುಮಾರ್ ಅವರ ಫೋಟೋ ಅಷ್ಟೇ ಅಲ್ಲ, ಪುನೀತ್ ಅವರ ಫೋಟೋಗಳನ್ನು ಕೂಡ ಅಲ್ಲಿ ಹಾಕೋಣ, ಅದನ್ನು ಮ್ಯೂಸಿಯಂ ರೀತಿಯಲ್ಲಿ ಮಾಡೋಣ ಅನ್ನುವಂಥದ್ದನ್ನು ಪುನೀತ್ ಅವರ ಆಸೆಯನ್ನು ಈಡೇರಿಸೋಕ್ಕೆ ಈಗ ಇಡೀ ಕುಟುಂಬ ನಿರ್ಧಾರ ಮಾಡಿದೆ. ಆ ದೃಶ್ಯವನ್ನು ನೋಡಬಹುದು ನೀವು, ಅಲ್ಲಿ ಅಪ್ಪು ಅವರು ಜೊತೆಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಸೊ ಅದೇ ಮನೆಯ ಈಗ ಮ್ಯೂಸಿಯಂ ಆಗೋಕ್ಕೆ ಹೊರಟಿದೆ. ಸೊ ನಮ್ಮ ಜೊತೆಗೆ ಅವರ ಸಂಬಂಧಿ ಗೋಪಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಮಸ್ತೆ ಸರ್. ಈಗ ಹೇಗೆ ಏನ್ ಪ್ಲಾನ್ ಮಾಡ್ತಾ ಇದ್ದೀರಾ ಸರ್ ಆ ಮನೆಯ ಬಗ್ಗೆ? ಸರ್ ಮನೆ ತುಂಬಾನೇ ನೀಟ್ ಆಗಿದೆ, ಅದು ಒಂದು 225-230 ವರ್ಷದ್ದು ಸರ್, ಅದು 40 ಗಂಟೆ ಆಗಿರುತ್ತೆ. ಅದು ಈ ಮೊನ್ನೆ ಮಧ್ಯದಿಂದನೇ ಸ್ವಲ್ಪ ವೀಕ್ ಆಗಿತ್ತು ಅದು ಮಳೆ. ಈಗ ಒಂದು ವಾರದಿಂದ ಮಳೆ ಬರೋ ಜಾಸ್ತಿ ಬಿಡ್ಬಿಡ್ತಲ್ಲ ಸರ್, ಅದು ತುಂಬಾ ಲೀಕ್ ಆಗ ಶುರು ಆಗೋಯ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿಸ್ತಾ ಇದೀವಿ. ಈಗ ರೆಡಿ ಮಾಡಿಸ್ತಾ ಇದ್ದೀರಾ? ಇಲ್ಲಾಂದ್ರೆ ಅದು ಬಿದ್ದೋಗ್ಬಿಡೋದು. ಅದು ಹೌದು ಇರ್ಲಿಲ್ಲ. ಹೌದು, ಮಣ್ಣಿನ ಮನೆ ಅನ್ಸುತ್ತೆ ಅದು. ಮೊನ್ನೆ ಇದೆ ಏನಿಲ್ಲ, ಆ ಕಾಲದಲ್ಲಿ ಮಣ್ಣಲ್ಲಿ ಕಟ್ಟಿರೋ ಮಣ್ಣಲ್ಲೇ ಕಟ್ಟಿರೋದು. ಅದೊಂದೇ ಮನೆ ಇರೋದಲ್ಲ ಸುತ್ತಮುತ್ತಕ್ಕೆ, ಅದೇ ರೆಡಿ ಮಾಡ್ತಾ ಇದೀವಿ ಅದಕ್ಕೆ. ಓಕೆ, ಅದು ಹೇಗಿದೆ ಹಾಗೆ ರೆಡಿ ಮಾಡಿಸ್ತೀರಾ ಮತ್ತೆ ಏನಾದ್ರೂ ಬದಲಾವಣೆ ಮಾಡ್ತೀರಾ? ಇಲ್ಲ ಇಲ್ಲ, ಹೇಗಿದೆ ಹಾಗೇನೆ ಮಾಡಿಸ್ತಾ ಇರೋದು. ಅದೇ ಅಂದ್ರೆ ಚಂದ ಹೆಂಚು ಹೆಂಚೆಲ್ಲ ಅದೇನೆ, ಗಳುಗಳು ಯೂಸ್ ಮಾಡೋದು ಅದೇ ಕಾಲದಲ್ಲಿ ಹೆಂಗ್ ಮಾಡಿದ್ರು ಅದೇ ರೀತಿ ಮಾಡಿದೀವಿ. ಅಂದ್ರೆ ಚಂದ ಅದು, ಇಲ್ಲ ಅಂದ್ರೆ ಬದಲಾವಣೆ ಮಾಡ್ಬಿಟ್ಟು ರೂಪನೇ ಹೊರಟೋಗ್ಬಿಡುತ್ತೆ. ಶೇಪ್ ಎಲ್ಲ ಅದೇ ರೀತಿ ಇದೆ, ಅದೇ ವಸ್ತುಗಳು ಎಲ್ಲ ಕೆಲವು ಹೋಗ್ಬಿಟ್ಟಿದ್ವಲ್ಲ ಅವ್ ಮಾತ್ರ ಹಾಕ್ಸಿದೀವಿ ಅಷ್ಟೇ. ಈಗ ಯಾರ್ಯಾರು ಕೈ ಜೋಡಿಸಿದಾರೆ ಇದಕ್ಕೆ? ಇಲ್ಲ ಸರ್, ನಾನೇ ಮಾಡಿಸ್ತಾ ಇರೋದು ಇಲ್ಲಿ. ನಾನು ಇರೋದು ನಾನೇ ಮಾಡಿಸ್ತಾ ಇದ್ದೀನಿ. ನೀವೇ ಮಾಡ್ತಾ ಇದ್ದೀರಾ? ನಾನೇ ಮಾಡಿಸ್ತಾ ಇದ್ದೀನಿ. ಪುನೀತ್ ಅವ್ರು ಬಂದಾಗ ಹೇಳಿದ್ರ ಮಾಡೋಣ ಇದನ್ನ ಅಂತ? ಅದು ಮೊದಲು ಅವರು 3 ತಿಂಗಳಿಂದ ಬಂದಿದ್ದಾಗ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ತಾನ ಅಂತ ಮಾತಾಡ್ತಿದ್ರು. ಅದು ಈಗ ಮೊನ್ನೆ ಮರ ಆಯ್ತಲ್ಲ ನೋಡಿ, ಅವಾಗ ತುಂಬಾನೇ ಸಿಕ್ಕಸ್ತಾಗ್ಬಿಡ್ತು, ದೊಡ್ಡ ಮರ ಹೋಯ್ದ್ಬಿಡ್ತು ಮೊನ್ನೆ. ಹೌದು ಹೌದು ಹೌದು. ಅವಾಗ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿ ಬಿದ್ಕೊಂಡ್ಬಿಡೋ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು. ಅದಕ್ಕೆ ಆಗ್ಲೇನೆ ಅದನ್ನ ಎಚ್ಚರಿಕೆ ವಹಿಸಿ ಅದನ್ನೆಲ್ಲ ಮೇಲ್ಗಡೆ ಇದೆಲ್ಲ ತೆಗಿಸಿ, ನಮ್ದೆ ಇನ್ನೊಂದು ಹಳೆ ಮನೆ ಆ ಕಡೆ ಒಂದಿತ್ತು ನಮ್ದೇನೆ, ಆ ಮನೇಲಿ ಗಳುಗಳು ಎಲ್ಲ ಇತ್ತು, ಆ ಮನೆ ಗಳುನೆಲ್ಲ ತೆಗೆದು ಈ ತರದನ್ನ ಇವಾಗ ಸಿಕ್ಕಲ್ಲ ಸರ್, ಅವೆಲ್ಲ ಹಳೆದಲ್ಲ, ಅದರಿಂದ ತೆಗಿಸ್ಕೊಂಡು ಇದು ಹೆಂಚು ಎಲ್ಲ ಮಾಡಿ ಅದೇ ರೀತಿನೇ ಮಾಡ್ಬಿಟ್ಟಿದೀವಲ್ಲ. ಈಗೆಲ್ಲ ಪೂರ್ತಿಯಾಗಿ ರೆಡಿ ಆಗಿದೆಯಾ? ಈಗ ಸ್ವಲ್ಪ ಕೆಲಸ ನಡೀತಾ ಇದೆ, ಇನ್ನೊಂದು 4-5 ದಿವಸ ಕೆಲಸ ಆಗುತ್ತೆ. ಬಟ್ ಸಿಮೆಂಟ್ ಗಿಮೆಂಟ್ ಏನು ಹಾಕಕ್ ಹೋಗಲ್ಲ ನೀವು? ಇಲ್ಲ ಏನಿಲ್ಲ ಸರ್, ಅದನ್ನ ಕೆಳಗಡೆಗೆ ನೋಡ್ತೀವಿ ಇವಾಗ ಏನ್ ಮಾಡ್ಬೋದು ಅಂತ ಕೇಳ್ತೀವಿ ಇಲ್ಲಿ ಅವ್ರನ್ನ, ಸುಣ್ಣದ್ ಏನಾದ್ರು ಸಿಕ್ಕುತ್ತಾ ಏನಾದ್ರು ಅಂತ. ಸುಣ್ಣದ ಕಲ್ಲು ಬರ್ತ ನೋಡಿ, ಗಚ್ಚು ಗಚ್ಚು ಗಚ್ಚು, ಅದರದ್ದು ಸಿಕ್ಕಿದ್ರೆ ಮಾಡ್ತೀವಿ ಸರ್, ಇಲ್ಲ ಅಂತ ನೋಡಿ ಅದನ್ನ ಮಾಡ್ತೀವಿ. ಅದೇ ಹಳೆ ಶೇಪ್ಗೆ ಉಳ್ಕೋಬೇಕಾತಾರ, ಬೆಲ್ಲ ಸುಣ್ಣ ಮತ್ತೆ ಮಣ್ಣು ಹಾಕ್ಬಿಟ್ಟು ಗಚ್ ಮಾಡೋದು ಮಾಡ್ತಾರೆ. ಅದು ಈಗ ಸುಣ್ಣ ಎಲ್ಲ ಸಿಕ್ಕುತ್ತ ನೋಡ್ತೀವಿ ಇಲ್ಲಿ ವಿಚಾರಿಸ್ಬಿಟ್ಟು, ತುಂಬಾ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಅದನ್ನೇ ಮಾಡಿಸ್ಕೊಳ್ತೀವಿ. ಇಲ್ಲಾಂದ್ರೆ ವೈಟ್ ಸಿಮೆಂಟ್ ಅಲ್ಲಿ ಆದಷ್ಟು ಮಾಡ್ಕೊತೆ. ಬೇಡ, ಗಚ್ ಮಾಡಿಸಿ ಚೆನ್ನಾಗಿರುತ್ತೆ. ಮಣ್ಣು ಮತ್ತೆ ಬೆಲ್ಲ ಮತ್ತೆ ಸುಣ್ಣ ಹಾಕಿದ್ರೆ, ಬೆಲ್ಲ ಸುಣ್ಣ ಮತ್ತೆ ಮಣ್ಣು ಹಾಕ್ಬಿಟ್ರೆ ಒಳ್ಳೆ ಸರಿಯಾಗಿ ಕೂತ್ಕೊಳ್ಳುತ್ತೆ ಅದು. ಸರಿ ಸರ್, ವಿಚಾರಿಸ್ತೀನಿ ಅದು ಸುಣ್ಣ ಸಿಗುತ್ತಾ ಅಂತ ವಿಚಾರಿಸ್ಬಿಟ್ಟು. ಆಮೇಲೆ ಏನ್ ಮಾಡ್ಬೇಕು ಅಂತ ಇದ್ರೆ ಒಳಗಡೆಗೆ? ಇಲ್ಲ ಸರ್, ಅದೇ ಅವ್ರದ್ದು ಫೋಟೋಗಳಿದೆಯಲ್ಲ ಅದನ್ನೆಲ್ಲ ತರಿಸಿಡೋದು, ಇಲ್ಲಿ ಎಲ್ಲ ಫುಲ್ ಕ್ಲೀನ್ ಆದ್ಮೇಲೆ ಜನಗಳು ಬರ್ತಾ ಇದಾರೆ ಸರ್ ಯಾವಾಗ್ಲೂ. ಹೌದು, ದಿವಸಕ್ಕೆ ಒಂದೊಂದ್ ದಿವಸ 50-60 ಜನನೇ ಬರ್ತಾರೆ ಒಂದ್ ದಿವಸದವರೆಗೆ. ಅದಕ್ಕೆ ಅದೇ ಫೋಟೋಗಳೆಲ್ಲ ಹಾಕಿಟ್ಬಿಟ್ಟು ನಮ್ಮ ಮನೆ ಎದುರುಗಡೆ ಒಬ್ರು ಮಾಸ್ಟರ್ ಮನೆ ಇದೆ, ಅವ್ರ ಹತ್ರ ಕೀ ಕೊಡ್ತೀವಿ, ಒಂದ್ ನಾವ್ ಇಟ್ಕೊಂಡಿರ್ತೀವಿ, ನಾವು ಬೆಳಿಗ್ಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತೀವಿ, ಅವರು ಮನೆ ನೋಡಕ್ ಬಂದ್ರೆ ಅವರು ತೆಗೆದು ತೋರಿಸ್ತಾರೆ ಸರ್, ಅಲ್ಲಿ ಯಾರಾದ್ರೂ ಬಂದ್ರೆ ತೋರ್ಸಕ್ಕೆ ಅಂತ ತೋರಿಸ್ತಾರೆ. ಅದಕ್ಕೆ ಏರ್ಪಾಡ್ ಮಾಡಿ, ನೀವು ಇದನ್ನ ರೆಡಿ ಮಾಡಿ ದಿನ ಬರಕ್ ಶುರು ಮಾಡ್ಬಿಡ್ತಾರೆ ಜನ.
ಬರ್ಲಿ ಸರ್, ನೋಡೋಣ. ನಾನು ಬಂದ ಅವ್ರ ಆಸೆ ಇರೋರು ಬರ್ತಾರೆ, ನೋಡ್ಲಿ. ಅದಕ್ಕೆ ಏನ್ ತೊಂದರೆ ಇಲ್ಲ. ಏನಿಲ್ಲ ಸರ್, ಅದಕ್ಕೆ ತೊಂದರೆ ಅಂತ ತಿಳ್ಕೊಳ್ಳೋದೇ ಇರೋ ನಾವು. ಏನ್ ಖರ್ಚಾಗತ್ತೆ ಇದ್ರದ್ದೆಲ್ಲ ಸರ್? ಅದೆಲ್ಲ ಆದ್ಮೇಲೆ ಸರ್ ಲೆಕ್ಕ ಹಾಕ್ಬೋದು. ಹತ್ತತ್ರ ಬರುತ್ತೆ ಸರ್, ಒಂದು 40-50 ಸಾವಿರ ಬರುತ್ತೆ. 40-50 ಸಾವಿರನಾ? ಸಾವಿರ ಬರುತ್ತೆ. ಸೊ ಅಷ್ಟರೊಳಗೆ ಎಲ್ಲ ಸರಿಯಾಗಿ ಕುತ್ಕೊಳ್ಳುತ್ತೆ. ಕೂತ್ಕೊಳ್ಳಿ ಸರ್, ಎಲ್ಲ ರೆಡಿ ಮಾಡಿಸ್ತಿದ್ದೀವಿ. ಮೇಲ್ಗಡೆ ಅದನ್ನೆಲ್ಲ ರೆಡಿ ಮಾಡ್ಬಿಟ್ಟು, ಮೇಲ್ಗಡೆ ಭಾಗ ಎಲ್ಲ ಹೆಂಚೆಲ್ಲ ರೆಡಿ ಆಯ್ತಾ? ಇದೆಲ್ಲ ತೊಡೆ ಇದೆಲ್ಲ ರೆಡಿ ಮಾಡ್ಬಿಟ್ಟು ಸರ್. ಹೆಂಚೆಲ್ಲ ಹೊಸ್ತಾಗಿ ಅದನ್ನೇ ಹೆಂಚಿನ ತಿರುಗಿ ಮದ್ರಿದ್ದಂಗೆ ಇನ್ನು ಕ್ಲೀನ್ ಆಗಿ ಮಾಡಿಸಿ ಕೂಗಿಸ್ಬಿಟ್ಟಿದೆ ಎಲ್ಲ. ಸರಿ ಸರಿ, ಆಯ್ತು ಗೋಪಾಲ್ ಅವರೇ, ಒಳ್ಳೆ ಕೆಲಸ ಮಾಡ್ತಾ ಇದೀರ. ಧನ್ಯವಾದಗಳು ಸರ್, ಧನ್ಯವಾದಗಳು. ಚಿನ್ನೇಗೌಡ ನಮ್ಮ ಜೊತೆಗಿದ್ದಾರೆ ಸರ್. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ತೆ. ಈಗ ಒಳ್ಳೆ ಉದ್ದೇಶ ಇದು, ಪುನೀತ್ ಅವರ ಆಸೆಯನ್ನ ಈಡೇರಿಸೋದು. ಹೌದು ಸರ್, ಖಂಡಿತವಾಗಿ ಸರ್. ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ ಸರ್, ಯಾಕೆಂದ್ರೆ 1953 ಇಸವಿ ಒಳಗೆ ನಮ್ಮಕ್ಕ ಮದುವೆ ಮಾಡಿದ್ದು. ಹಲೋ, ಕೇಳಿಸ್ತಾ ಇದೆ? ಕೇಳಿಸ್ತಾ ಇದೆ, ಹೇಳಿ ಸರ್. ಪಾರ್ವತಮ್ಮ ಅವ್ರ ಮದುವೆ ಮಾಡಿದಾಗ ನಾವು ಅದೇ ಮನೆಗೆ ಕೊಟ್ಟಿದ್ ನಾವು. ಅವತ್ತು ಮನೆಗಿನ ಏನು ನೋಡ್ಲಿಲ್ಲ ನಾವು ಅಲ್ಲಿ. ನಾವು ನಮ್ಮ ಅಕ್ಕ ಚೆನ್ನಾಗಿರ್ಬೇಕು, ನಮ್ಮ ಭಾವ ಚೆನ್ನಾಗಿರ್ತಾರೆ. ಮುತ್ರಾಜ್ ರಾಜ್ಕುಮಾರ್ ಅಲ್ಲ ಅವಾಗ, ಮುತ್ರಾಜ್. ನಮ್ಮ ಮಾಮ ಪುಟ್ಟಸ್ವಾಮಪ್ಪನವರು, ನಮ್ಮ ಅತ್ತೆ ಲಕ್ಷ್ಮಮ್ಮ. ನಮ್ಮ ಮನೆ ಕೊಟ್ವಿ ಮದುವೆ, ಆ ಮನೆ ಮದುವೆ ಮಾಡಿದ್ವಿ. ಇವತ್ತು ಆ ಮನೆ, ಇವತ್ತು ಮನೆ ಹಾಗೆ ಇದೆ. ಅದನ್ನ ಕೂಡ ಪುನೀತ್ ಕೂಡ ಹೇಳ್ತಾ ಇದ್ರು, ಶಿವರಾಜ್ ಕುಮಾರ್ ಹೇಳ್ತಾ ಇದ್ರು, ರಾಜ್ಕುಮಾರ್ ಕೂಡ ಹೇಳ್ತಾ ಇದಾರೆ. ಅದನ್ನ ಏನಾದ್ರು ಮಾನ್ಯುಮೆಂಟ್ ಮಾಡ್ಬೇಕು ಅಂತ. ಅದ್ರ ಬಗ್ಗೆ ಆದಷ್ಟು ಬೇಗ ಡಿಸಿಷನ್ ತಗೋದಿವಿ ಸರ್, ಬೇಗ ಎಲ್ರು ಸೇರ್ಕೊಂಡು. ಹೌದಾ? ಖಂಡಿತವಾಗಿ ಸರ್. ಈಗೀಗ ಶುರು ಮಾಡಿದ್ದಾರೆ ಗೋಪಾಲ್ ಅವರು ಅದನ್ನ. ಗೋಪಾಲ್ ಗೋಪಾಲ್ ನಮ್ಮ ತಂಗಿ ಮಗನೇ ಅದನ್ನು ಕೂಡ. ಹೌದು. ಯಾರು ಮಾಡಿದ್ರು ಒಂದೇ, ಗೋಪಾಲ್ ಮಾಡಿದ್ರು ಒಂದೇ, ಶಿವರಾಜ್ ಕುಮಾರ್ ಮಾಡಿದ್ರು ಒಂದೇ, ರಾಘವೇಂದ್ರ ರಾಜ್ಕುಮಾರ್ ಮಾಡಿದ್ರು ಒಂದೇ. ಈಗ ಆಲ್ರೆಡಿ ಅದನ್ನೆಲ್ಲ ತೆಗೆದು ಮಾಡಿದ್ರು ಒಂದೇ ಅಲ್ಲ. ಈಗ ಅಲ್ಲಿ ದೃಶ್ಯಾವಳಿ ನನ್ನ ಸಹೋದ್ಯೋಗಿ ಕಳಿಸಿದ್ರು, ಅಲ್ಲಿದು ದೃಶ್ಯ ಕಳಿಸಿದ್ರು ನಂಗೆ ಫೋಟೋ ಎಲ್ಲ ನೋಡ್ತಾ ಇದ್ದೀನಿ, ಪಬ್ಲಿಕ್ ಟಿವಿ ನೋಡ್ತಾ ಇದ್ದೀನಿ. ಅದು ಎಲ್ಲ ರೆಡಿ ಮಾಡಿಸ್ತಾ ಇದಾರೆ. ಖಂಡಿತ ಖಂಡಿತ ಮಾಡಿಸ್ತಾರೆ ಸರ್. ಇನ್ನೊಂದ್ಸಲ ನಾವು ಕೂಡ ಎಲ್ಲ ಒಂದ್ಸಲ ಹೋಗ್ತೀವಿ. ಎಲ್ರು ಒಂದ್ಸಲ ಕೈ ಜೋಡಿಸಿದ್ರೆ ಇನ್ನು ಅದ್ಭುತ. ಎಲ್ಲಾರು ಉಂಟ ಸರ್, ಅದೊಂದು ಮಾನ್ಯುಮೆಂಟ್ ಆಗಿ ಹಿಸ್ಟಾರಿಕಲ್ ಆಗಿ ಉಳ್ಕೋಬೇಕು ಸರ್ ಅದು. ಎಸ್ ಎಸ್, ಅಲ್ಲ ನನ್ನ ಕಳಕಳಿಯ ವಿನಂತಿ ಕೂಡ ಅದೇ, ಎಲ್ಲರೂ ಕೈ ಜೋಡಿಸಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಆಗುತ್ತೆ ಅಂತ. ನಿಮ್ಮ ಕಳಕಳಿನು ಅದೇ, ನಮ್ಮ ಕಳಕಳಿನು ಅದೇ ಇದೆ, ಅದೇ ಆಗಿದೆ ಸರ್. ಯಾಕೆ ಎಲ್ಲ ಈ ಕರೋನಾ ಪರ ಅಂತ ಹೇಳಿ ಯಾರು ಹೋಗ್ಲಿ, ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದೀವಿ. ಆದ್ರೆ ಖಂಡಿತವಾಗಿ ಶಿವರಾಜ್ ಕುಮಾರ್ಗೂ ಆಸೆ ಇದೆ, ರಾಘವೇಂದ್ರ ರಾಜ್ಕುಮಾರ್ಗೂ ಆಸೆ ಇದೆ. ಮೇಲಾಗಿ ನಮ್ಮ ಲಕ್ಷ್ಮಿ ಅವ್ರ ಮಗಳು, ದೊಡ್ಡ ಮಗಳು ಲಕ್ಷ್ಮಿ, ಪೂರ್ಣಿಮಾ ಅವ್ರೆಲ್ಲರಿಗೂ ಆಸೆ ಇದೆ ಸರ್. ಖಂಡಿತ ಮಾಡೇ ಮಾಡ್ತೀವಿ ಸರ್, ಅದ್ರ ಬಗ್ಗೆ ಮಾತಿಲ್ಲ ಸರ್. ಅದೊಂದು ಮಾಡಿಸಿ ಸುತ್ತಮುತ್ತಲ ಒಂಚೂರು ಎಲ್ಲ ಮಾಡಿಸಿ ಕಾಂಪೌಂಡ್ ಅದು ಹಾಕ್ಸ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ ಅದು. ಇದೆಲ್ಲ ಇತಿಹಾಸ ಅಲ್ವಾ ಸರ್ ಇದು? ಹೌದು. ಇತಿಹಾಸ ಮಾನ್ಯುಮೆಂಟ್ ಅಲ್ವಾ ಸರ್? ಹೌದು. ಅದೇನು ಅದು ಅಷ್ಟೇ ಜಾಗ ಇದೆಯಾ ಸರ್, ಅದ ಸುತ್ತಮುತ್ತಲ ಏನಾದ್ರೂ ಜಾಗನೂ ನಿಮ್ಗೆ ಸೇರಿದ್ದಾರೆ? ಹೋಗಿ ನೋಡ್ತೀವಿ ಸರ್. ನಾವು ನಮ್ಮ ಅಕ್ಕ ಮದುವೆ ಮಾಡಿದಾಗ ಅಲ್ಲಿ ಹೋಗ್ತಿದ್ವಿ, ಬರ್ತಿದ್ವಿ ಅಷ್ಟೇ. ಈಗ ಡೀಸೆಲ್ ಆಗಿ ಹೋಗ್ತಿರ್ಲಿಲ್ಲ, ಅಲ್ಲಿ ಗಾರ್ಜಸ್ ಹೋದಾಗ ವಿಸಿಟ್ ಮಾಡ್ತಿದ್ವಿ, ನೋಡ್ಕೊಂಡು ಬರ್ತಿದ್ವಿ. ಸರಿ, ಈಗ ಅದ್ರ ಬಗ್ಗೆ ಏನಾದ್ರು ಒಂದು ಉದ್ದೇಶ ತಗೊಳ್ಳೇಬೇಕಲ್ಲ ಸರ್. ಅಲ್ಲ, ಸುತ್ತಮುತ್ತಲ ಜಾಗನೂ ನಿಮ್ಗೆ ಸೇರಿದ್ದ ಅದು? ಹೌದು ಸರ್, ಹೌದು ಸರ್. ತುಂಬಾ ಚೆನ್ನಾಗಿ ಮಾಡ್ಬೋದು ಹಂಗಿದ್ರೆ ಅದನ್ನ. ಖಂಡಿತ ಮಾಡ್ತೀವಿ, ಆದಷ್ಟು ಬೇಗನೆ ಆಗುತ್ತೆ ಸರ್ ಅದು. ಅಲ್ಲ, ಕಾಂಪೌಂಡ್ ಅದು ಹಾಕಿ, ಕಾಂಪೌಂಡ್ ಹಾಕಿ ಜಾಗ ನೋಡ್ತೀನಿ ಅಲ್ಲಿ. ಅದೆಲ್ಲ ಹೋಗ್ತೀವಿ ಸರ್, ಶಿವರಾಜ್ ಕುಮಾರ್, ನಾವು, ರಾಘವೇಂದ್ರ ರಾಜ್ಕುಮಾರ್, ನಮ್ ಲಕ್ಷ್ಮಿ, ಪೂರ್ಣಿಮಾ ಅವರೆಲ್ಲ ಹೋಗಿ ನೋಡಿ. ಇದ್ರಲ್ಲಿ ಏನ್ ತೊಂದರೆ ಏನಿಲ್ಲ ಸರ್, ಮಾಡ್ಬೇಕು ಸರ್, ಮಾನ್ಯುಮೆಂಟ್ ಆಗಿ ಉಳ್ಕೋಬೇಕು ಸರ್ ಅದು. ಅಲ್ಲ, ಡೆಫಿನೆಟ್ ಆಗಿ 100-120 ವರ್ಷಗಳ ಹಳೆಯ ಮನೆ ಅದು, ರಾಜ್ಕುಮಾರ್ ಅವರು ಆಡಿ ಬೆಳೆದಂತ ಮನೆ ಅಂದ್ಮೇಲೆ. ಹೌದು ಹೌದು, ಅದು ನೆನಪಾಗಿ ಉಳಿಬೇಕು ಅದು. ಅದಕ್ಕೆ ಖಂಡಿತ ಸರ್. ಎಸ್, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಕುಮಾರ್ ತಂದೆ, ನಮ್ಮ ಮಾಮ ಪುಟ್ಟಸ್ವಾಮಪ್ಪನವರು ಅಲ್ಲಿ ಸ್ನಾನ ಮಾಡಿ ಕುತ್ಕೊಂಡ್ಬಿಟ್ರೆ, ದೇವ್ ಧ್ಯಾನ ಮಟ್ಟ ಕುತ್ಕೊಂಡ್ಬಿಡ್ತು ಅಂದ್ರೆ ಪಿಂಡ್ ಆಫ್ ಸೈಲೆನ್ಸ್, ಯಾರು ಮಾತಾಡಂಗಿರ್ಲಿಲ್ಲ ಮನೆ ಒಳಗೆ. ಆತ ಅಜಾನುಭಾವ ಅಲ್ಲಿ ಕುತ್ಕೊಂಡ್ಬಿಟ್ಟ ನಮ್ಮ ಅತ್ತೆಯವರು, ಲಕ್ಷ್ಮಮ್ಮ ನಮ್ಮ ಅತ್ತೆಯವರು, ಅಷ್ಟು ಮಟ್ಟಿಗೆ ನೋಡ್ಕೊಳ್ಳೋರು ಅವ್ರನ್ನ. ನಮ್ಮ ಅಕ್ಕನ ಮದುವೆ ಮಾಡಿದಾಗ್ಲೂ ಅದೇ ಮನೆಗೆ ಕೊಟ್ಟಿದ್ದ ನಾವು ಪರತಮ್ಮನ. ಅದೆಲ್ಲ ಮರೆಯಕ್ಕಾಗತ್ತ ಸರ್? ಹೌದು, ಖಂಡಿತ ಮರೆಯಕ್ಕಾಗಲ್ಲ. ಸುತ್ತಲೂ ಜಾಗ ಬೇರೆದವ್ರದ್ದಿದ್ರು ಅದನ್ನೇನಾದ್ರೂ ಕೇಳಿ ಇಸ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಲ್ಲ ಸರ್? ಖಂಡಿತ ಸರ್, ನೋಡಿ
ಏನ್ ಮಾಡ್ಬೇಕು ಯೋಚನೆ ಮಾಡಿದ್ರು ಆದಷ್ಟು ಬೇಗ ಏನಾರು ಒಂದ್ ಡಿಸಿಷನ್ ತಗೋತೀವಿ ಸರ್, ತಗೋತಾರೆ ಸರ್, ಖಂಡಿತ ಮಕ್ಳು ತಗೋತಾರೆ, ಎಲ್ರಿಗೂ ಆಸೆ ಇದೆ ಸರ್. ಅದ ನಮ್ ಲಕ್ಷ್ಮಿಗೆ, ಪೂರ್ಣಿಮಾಗೆ, ರಾಘವೇಂದ್ರ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ ಅವ್ರಿಗೆ, ನಮ್ಮ ಪುನೀತ್ ಜಯಂತಿ, ಅಶ್ವಿನಿ, ಎಲ್ರಿಗೂ ಆಸೆ ಇದೆ ಸರ್, ಮಾಡೇ ಮಾಡ್ತೀವಿ ಸರ್. ಈ ಬಗ್ಗೆ ಏನಾದ್ರು ಚರ್ಚೆ ಆಗಿದೆಯಾ ಸರ್? ಈ ಬಗ್ಗೆ ಏನಾದ್ರು ಚರ್ಚೆ ಆಗಿದೆಯಾ? ಚರ್ಚೆ ಮೊದ್ಲು ಆಗಿತ್ತು, ಅಪ್ಪು ಅಪ್ಪು ಇದ್ದಾಗ ಆಗಿತ್ತು, ಅಪ್ಪು ಹೋದ್ಮೇಲೆ ಇವೆಲ್ಲ ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಕೊನೆಗೆ ಈಗೇನಾಗಿದೆ, ಈ ಕರೋನಾ ಇದ್ರಿಂದ ಯಾರು ಕೂಡ ಹೋಗ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದಾರೆ, ನೋಡ್ತಾ ಇದೀವಿ. ಅದ್ರ ಜೊತೆ ಬೇಗ ಅದು ಏನಾದ್ರು ಮಾಡ್ತೀವಿ ಸರ್, ಅದನ್ನ ಖಂಡಿತ ಸರ್, ಆಗುತ್ತೆ ಸರ್. ಅದು ಅಲ್ಲ, ಡೆಫಿನೆಟ್ ಆಗಿ ರಾಜ್ ಕುಟುಂಬದಲ್ಲಿರುವಂತ ಪ್ರತಿಯೊಬ್ಬರಿಗೂ ಕೂಡ ಈ ಆಸೆ ಇದ್ದೇ ಇರುತ್ತೆ, ಅದನ್ನ ಹಾಗೆ ನೆನಪಿಡ್ಬೇಕು. ಆ ಪುಣ್ಯಾತ್ಮನ ಇದ್ರಲ್ಲಿ ತಾನೆ ಎಲ್ಲ ಬೆಳೀತಾರದು ಸರ್. ಹೌದು, ರಾಜಕುಮಾರ್ ಒಂದ್ ಹೆಸರು ಇಲ್ಲ ಹೋಗಿದ್ರೆ ಇದೇ ಪೈರು ನಾವೆಲ್ಲ ಎಲ್ಲಿ ಇಲ್ಲಿಟ್ಟಿದ್ದೀವಿ ಸರ್. ಹೌದು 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 ಅಲ್ವಾ ಸರ್? ಹೌದು, ಅದೇ ಶಾಶ್ವತವಾಗಿ ಆಗುತ್ತೆ ಸರ್, ಏನ್ ತೊಂದ್ರೆ ಇಲ್ಲ ಸರ್. ಅದು ಮಾಡ್ತಾರೆ ಸರ್, ಮಾಡ್ತೀವಿ ಸರ್. ಮಕ್ಕಳೆಲ್ಲ ಮಕ್ಕಳದ್ದು ಶಿವಣ್ಣಂಗೂ ಆಸೆ ಇದೆ, ರಾಘವೇಂದ್ರಂಗೂ ಆಸೆ ಇದೆ, ಅವ್ರ ಮಕ್ಕಳು ಲಕ್ಷ್ಮಿ ಪೂರ್ಣಿಮಾ ಎಲ್ರಿಗೂ ಆಸೆ ಇದೆ ಸರ್, ಖಂಡಿತ ಆಗುತ್ತೆ ಸರ್. ಅದು ಯಾವಾಗ ಈಗ ಹೋಗ್ತೀರಾ ಸರ್ ಸದ್ಯದಲ್ಲಿ ಅಲ್ಲಿಗೆ? ಸದ್ಯದಲ್ಲೇ ಹೋಗ್ತೀವಿ ಸರ್, ಇದ್ರಲ್ಲಿ ಹೋಗ್ತೀವಿ ಸದ್ಯದಲ್ಲಿ. ಸ್ವಲ್ಪ ಅಲ್ಲೇನು ತಮಿಳ್ನಾಡು ಸ್ವಲ್ಪ ಕರೋನಾ ಜಾಸ್ತಿ ಅಂತ ಹೇಳ್ತಾ ಇದಾರೆ. ಓಕೆ, ಅದನ್ನ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ಸರ್, ಖಂಡಿತ. ಸರಿ ಸರಿ, ಓಕೆ ಓಕೆ. ನಾನು ಕುತ್ಕೊಂಡು ಎಲ್ಲ ಸರ್ ಮೀಟಿಂದ ಶಿವಣ್ಣನ ಕರ್ ಶಿವಣ್ಣ ಹತ್ರ ಮಾತಾಡಿ, ಶಿವಣ್ಣ ರಾಘವೇಂದ್ರ ಹಾಸ್ಪಿಟಲ್ ಕುತ್ಕೊಂಡು ಮಾತಾಡಿ, ಓಕೆ, ಒಂದು ಒಂದು ಒಳ್ಳೆ ರೂಪ ಬರುತ್ತೆ ಸರ್, 100% ಬರ್ತೇನೆ. ಹೇಳಿದ್ ಕರೆಕ್ಟ್ ಸರ್. ಎಸ್ ಎಸ್, ಒಳ್ಳೇದಾಗಲಿ ಸರ್. ಕಾಲೇಜ್ ಇರ್ಬೇಕಾದ್ರೆ ನಮ್ಗೆ ಇದು ಬರ್ತಾ ಸರ್. ಎಸ್, ಡೆಫಿನೆಟ್ ಆಗಿ ಸರ್. ಥ್ಯಾಂಕ್ ಯು ಸೋ ಮಚ್ ಸರ್. ಪಬ್ಲಿಕ್ ಜೊತೆಗೆ ಮಾತಾಡಿ. ಥ್ಯಾಂಕ್ ಯು ಸರ್, ನಮಸ್ಕಾರ ಸರ್. ನಮಸ್ತೆ ಸರ್, ನಮಸ್ತೆ.